ಹುಬ್ಬಳ್ಳಿಯಲ್ಲಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಘಟನೆ ಪೊಲೀಸ್ ಸ್ಟೇಷನ್ ಮುಂದೆ ನಡೆದಂತಹ ಘಟನೆಯಲ್ಲಿನ ಕೇಸುಗಳನ್ನು ತೆಗೆದುಹಾಕಿದ್ದಾರೆ ಅಂತ ಬಂದಿದೆ. ನನಗೆ ಅಧಿಕೃತವಾಗಿ ಕಾಪಿ ಸಿಕ್ಕಿಲ್ಲ. ಐ ವಾಂಟ್ ಟು ವೆರಿ ಫ್ರ್ಯಾಂಕ್ ವಿತ್ ಯು. ಆಳೆ ಅದನ್ನು ಅಕಸ್ಮಾತ್ ನಾವು ತೆಗೆದಿಲ್ಲ ಅಂತ ಅವರಿಗೆ ನಾವು ಜಾಡಿಸಿದ ನಂತರ, ಅವರಿಗೆ ನಾವು ಇದನ್ನು ಖಂಡಿಸಿದ ನಂತರ ಏನಾದರೂ ಅಕಸ್ಮಾತ್ ಅವರು ಚೇಂಜ್ ಮಾಡಬೇಕಂದ್ರೆ ಇನ್ನು ಅವ್ರ ಕೈಯಲ್ಲೇ ಇರ್ತದೆ. ಅದು ನ್ಯಾಷನಲ್ ಮೀಡಿಯಾದಲ್ಲಿ ಬಂದಿದೆ. ಅದರ ಆಧಾರದ ಮೇಲೆ ಹೇಳುವುದಾದರೆ ತುಷ್ಟೀಕರಣದ ಪರಾಕಾಷ್ಠೆಯನ್ನು ಕಾಂಗ್ರೆಸ್ ಪಾರ್ಟಿ ತಲುಪಿದೆ. ಇದನ್ನು ಎಂಥ ಸೀರಿಯಸ್ ಕೇಸ್ ಇದು ಅಂತಂದರೆ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಲಾಗಿದೆ. ಚಾರ್ಜ್ಶೀಟ್ನಲ್ಲಿರುವುದು ಇದು ಹಿಂದೂ ಮುಸಲ್ಮಾನ ಪ್ರಶ್ನೆ ಅಲ್ಲ. ಇದು ದೇಶದ್ರೋಹಿಗಳು, ಸಮಾಜ ದ್ರೋಹಿಗಳು ಮತ್ತು ವ್ಯವಸ್ಥೆಯ ವಿರುದ್ಧ ಮಧ್ಯೆ ಇರುವ ಹೋರಾಟ. ವಿಧಾನಿಕ ವ್ಯವಸ್ಥೆ, ಭಾರತದ ಕಾನೂನು ವ್ಯವಸ್ಥೆಯ ಮಧ್ಯೆ ಆಗಿದ್ದಂಥ ಒಂದು ಹೋರಾಟ ಇದು. ಇಟ್ ವಾಸ್ ಎ ಪ್ಲ್ಯಾಂಡ್ ಅಟೆಂಪ್ಟ್. ಯಾವ ರೀತಿ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿ ಆಗಿತ್ತು, ಅದೇ ರೀತಿ ಇದೊಂದು ಪ್ಲ್ಯಾಂಡ್ ಅಟೆಂಪ್ಟ್. ಪೊಲೀಸ್ ಅಧಿಕಾರಿಗಳ ಮೇಲೆ ಅಲ್ಲೇ, ಸಿಬ್ಬಂದಿ ಮೇಲೆ ಅಲ್ಲೇ. ನಾನು ಯಾರ ಹೆಸರು ತಗೊಳ್ಳೋದಿಲ್ಲ, ಯಾಕಂದರೆ ಸರ್ಕಾರ ಅವತ್ತಿನ ಅಧಿಕಾರಿಗಳ ಹೆಸರು ನಾನು ತೆಗೆದುಕೊಂಡ್ರೆ ಅವ್ರ ಮೇಲೆ ಈಗ ದ್ವೇಷ ಸಾಧನೆ ಮಾಡುವಂಥ ಕೆಲಸವನ್ನು ಮಾಡಬಹುದು. ಅವತ್ತಿನ ಒಬ್ಬ ಅತ್ಯಂತ ಪ್ರಮುಖ ಅಧಿಕಾರಿ ಒಬ್ಬರು ನನಗೆ ಹೇಳಿದ್ದು, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ನಾನು ಸತ್ತೋಗ್ತಾ ಇದ್ದೆ ಅಂತ ಹೇಳಿದ್ದೆ, ನಾನು ಕೊಂದೆ ಹಾಕ್ತಾ ಇದ್ದರು ಅಂತ. ಇಂತಹ ಗುರುತರವಾದಂತಹ ಆರೋಪಗಳಿರುವಂತಹ ವ್ಯಕ್ತಿಗಳ ಮೇಲೆ, ಮತ್ತು ಎರಡನೇದು ಪೊಲೀಸ್ ಠಾಣೆಯ ಮೇಲೆ ಪೊಲೀಸ್ ವಾಹನಗಳ ಧ್ವಂಸ, 155 ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದರು. ಸುಮಾರು 2 ವರ್ಷಕ್ಕಿಂತ ಹೆಚ್ಚು ಸುಪ್ರೀಂ ಕೋರ್ಟ್ನವರಿಗೆ ಹೋದರೂ ಸಹಿತ ನ್ಯಾಯಾಲಯ ಗಂಭೀರತೆಯನ್ನು ನೋಡಿ ಬೇಲನ್ನು ನಿರಾಕರಿಸಿತ್ತು. ಸರ್ಕಾರ ಸರ್ಕಾರಿ ವಕೀಲರನ್ನ ಬದಲಿ ಮಾಡಿ ಆನಂತರ ಒಂದು ರೀತಿಯಲ್ಲಿ ನಿಮಗೆ ನೆನಪಿರ್ಬೋದು, ಕಾಂಗ್ರೆಸ್ಸಿನ ಕೆಲವು ಮುಖಂಡರು, ಮಂತ್ರಿಗಳು, ಜಮೀರದೆಲ್ಲ ಅವರು ಅಮಾಯಕರು ಅಂತ ಪತ್ರ ಬರೆದರು. ಅದನ್ನು ಗೃಹ ಸಚಿವರು ಅದನ್ನು ರೆಕಮೆಂಡ್ ಮಾಡಿದರು. ಅದಾದ ನಂತರ ವಕೀಲರ ಬದಲಾವಣೆ ಆಯಿತು. ವಕೀಲರ ಬದಲಾವಣೆ ಆದ ನಂತರ ಕೋರ್ಟ್ನಲ್ಲಿ ಅವರಿಗೆ ಈ ಒಂದು 2 ತಿಂಗಳಿಂದ ಜಾಮೀನು ಸಿಕ್ಕಿದೆ. ಅಂದರೆ ಇಷ್ಟೆಲ್ಲ ಪ್ರಯತ್ನ ಮಾಡಿದ ನಂತರವೂ ಸಹಿತ 2 ವರ್ಷ 2.5 ವರ್ಷ ಅವರಿಗೆ ಈ ಸರ್ಕಾರ ಬಂದ ಮೇಲೂ ಸಹಿತ ಇವರ ಪ್ರಯತ್ನದ ಹೊರತಾಗಿ ಇವರ ಮೇಲೆ IPC 143 ಅಂದರೆ ಮೊದಲ ಇನಿಷಿಯಲ್ ಕೇಸ್ನ ಹೇಳ್ತಾ ಇದ್ದೇನೆ, ಆಮೇಲೆ ಮತ್ತೆ ಬೇರೆ ಭಾಳ ಸೀರಿಯಸ್ ಇನ್ನೂ ಕೇಸ್ ಇದೆ. IPC 143, 147, 148, 149, 323, 324, 332, 333, 353, 504, 506, 427, 307, 120B, 225B, 153A ಇದರೆಲ್ಲ ಇದರಲ್ಲಿ ಅತ್ಯಂತ ಗಂಭೀರವಾದಂತಹ ಸೆಕ್ಷನ್ಗಳನ್ನು ಹಾಕಿ ಇವರನ್ನು ಬಂಧಿಸಲಾಗಿತ್ತು. ಇದರ ಅಲ್ಲದೆ ಪ್ರಿವೆನ್ಷನ್ ಆಫ್ ಡ್ಯಾಮೇಜ್ ಆಫ್ ಪಬ್ಲಿಕ್ ಪ್ರಾಪರ್ಟಿ ಆ್ಯಕ್ಟ್ 1984 ಪ್ರಕಾರವಾಗಿ ಇವರ ಮೇಲೆ ಮತ್ತೊಂದು ಕೇಸು ದಾಖಲಾಗಿತ್ತು. ಇದರ ಎಲ್ಲದಕ್ಕೂ ಮುಂದುವರೆದು ಅನ್ಲಾಫುಲ್ ಪ್ರಿವೆನ್ಷನ್ ಆ್ಯಕ್ಟ್, ವೆರಿ ಸೀರಿಯಸ್ ಆ್ಯಕ್ಟ್ ಇದು, ಸಾಮಾನ್ಯವಾಗಿ ಇದನ್ನು ಉಪಯೋಗ ಮಾಡಲ್ಲ. ಅದರ 16C ಅಡಿ ಮತ್ತು 18 ಮತ್ತು 20 ಎನ್ಐಎದಲ್ಲಿ ಕೋರ್ಟ್ನಲ್ಲಿ ಚಾರ್ಜ್ಶೀಟ್ ಫೈಲ್ ಆಗಿದೆ. ಈ ಚಾರ್ಜ್ಶೀಟ್ ಫೈಲ್ ಆದಂತಹ NIA ಕೇಸ್ದಲ್ಲಿ ಅಂತಂದರೆ ಸಂಘಟಿತ ಅಪರಾಧ ಕೃತ್ಯ, ಸಂಘಟಿತ ಭಯೋತ್ಪಾದಕ ಅಪರಾಧಿ ಕೃತ್ಯ. ಇದು ಆದ ನಂತರ ಯಾವುದೇ ಒಂದು ಸೆನ್ಸಿಬಲ್ ಸರ್ಕಾರ ಒಂದು ಸ್ವಲ್ಪ ತಲೆಯಲ್ಲಿ ದೇಶದ ಹಿತ ಅನ್ನೋದಿದ್ದರೆ, ಸಮಾಜದ ಹಿತ ಅನ್ನೋದಿದ್ದರೆ ಹಿಂತೆಗಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿಯಲ್ಲಿ ಭಯೋತ್ಪಾದನೆ ಮಾಡಿದವರ ಕೇಸನ್ನು ಹಿಂದೆ ತೆಗೆದು ಸಮಾಜದ ಭದ್ರತೆಗೆ ದೊಡ್ಡ ಕಂಟಕವನ್ನು ಕಾಂಗ್ರೆಸ್ ಪಾರ್ಟಿ ತಂದಿದೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಭಯೋತ್ಪಾದಕರ ಬೆಂಬಲಿಗರ ಪಾರ್ಟಿ ಅನ್ನೋದು ಹೇಳಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ವೆರಿ ಸೀರಿಯಸ್ ಕೇಸ್. ಆದ್ದರಿಂದ ಸರ್ಕಾರ ಇದನ್ನು ಆಜ್ಞೆಯನ್ನು ಹೊರಡಿಸಬಾರದು, ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿದ್ದಾರೆ. ನಾನು ಆರಂಭದಲ್ಲೇ ಹೇಳಿದ್ದೇನೆ, ದಿ ವೆರಿ ಬಿಗಿನಿಂಗ್ ಐ ಹ್ಯಾವ್ ಟೋಲ್ಡ್, ನನ್ನ ಕಡೆ ಆರ್ಡರ್ ಕಾಪಿ ಇಲ್ಲ. ಮಾಧ್ಯಮದ ಆಧಾರದ ಮೇಲೆ ನ್ಯಾಷನಲ್ ಚಾನೆಲ್ದಲ್ಲಿ ಬಂದಿರುವ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೇನೆ.